ನನ್ನ ಸೃಷ್ಟಿಕರ್ತನು ನನ್ನ ಯಜಮಾನನು ನನ್ನನ್ನು ಕಾಯುವನು ನನ್ನ ಸೃಷ್ಟಿಕರ್ತನು ನನ್ನ ಯಜಮಾನನು ನನ್ನನ್ನು ಕಾಯುವನು ಲಲ ಲ ಚಂದ್ರ ನಕ್ಷತ್ರಗಳು ಆತನನ್ನೇ ಸ್ತುತಿಸುವೆವು ಸೂರ್ಯ ಚಂದ್ರ ನಕ್ಷತ್ರಗಳು ಆತನನ್ನೇ ಸ್ತುತಿಸುವೆವು ನನ್ನ ಸೃಷ್ಟಿಕರ್ತನು ನನ್ನ ಯಜಮಾನನು ನನ್ನನ್ನು ಕಾಯುವನು ನನ್ನ ಸೃಷ್ಟಿಕರ್ತನು ನನ್ನ ಯಜಮಾನನು ನನ್ನನ್ನು ಕಾಯುವನು ರಮ್ಯವಾದ ಈ ದೇಹದಲ್ಲಿ ತನ್ನ ಯಶಸ್ಸವೂದಿರುವ ರಮ್ಯವಾದ ಈ ದೇಹದಲ್ಲಿ ತನ್ನ ಯಶಸ್ಸವೂದಿರುವ ಪ್ರಣಾತ್ಮ ಶರೀರದಿಂದ ನನ್ನ ಸೃಷ್ಟಿಕರ್ತನು ನನ್ನ ಯಜಮಾನನು ನನ್ನನ್ನು ಕಾಯುವನು. ಓಕೆ, ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಕರ್ತನಾದ ಯೇಸುವಿನ ಹೆಸರಿನಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವವನಾಗಿದ್ದೇನೆ. ಮತ್ತು ಈ ಸಂದರ್ಭದಲ್ಲಿ ಈ ಒಂದು ಒಲಿವ ಟಿ ವಿ ಚಾನಲ್ ಕಾರ್ಯಕ್ರಮದ ನಿಮಿತ್ತವಾಗಿ ನಮ್ಮ ರತ್ನಕುಮಾರ್ ಆಯನವರ ಮುಖಾಂತರವಾಗಿ ಈ ಒಂದು ಟಿ ವಿ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವುದರಿಂದ ತಂದೆಯಾದ ದೇವರನ್ನು ವಂದಿಸುತ್ತಾ ಮತ್ತು ಅಯ್ಯನವರನ್ನು ಕೂಡ ಅವರು ಮಾಡುವಂಥ ಸೇವೆಯನ್ನು ಕೂಡ ದೇವರ ಆಶೀರ್ವಾದ ಮಾಡಲಿ ಎಂಬುದಾಗಿ ಪ್ರಾರ್ಥಿಸೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕ ಭೂಲೋಕಗಳನ್ನು ಸೃಷ್ಟಿಸಿರುವಂಥ ನಮ್ಮ ಸರ್ವಶಕ್ತನಾಗಿರುವಂಥ ತಂದೆಯಾದ ದೇವರೇ, ತಿರುಗೊಂದಾವೃತಿ ಈ ಒಂದು ವಿಶೇಷವಾಗಿರುವಂಥ ಸಮಯಕ್ಕೆ ನಾವು ಬಂದಿದ್ದೇವೆ. ಈ ಸಮಯವು ಏನೆಂಬುದಾಗಿ ನಾವು ಆಲೋಚನೆಗೆ ತಂದುಕೊಳ್ಳುವುದಾದರೆ ಇದು ಕಡೆ ಸಮಯ, ಕೊಂಚ ಸಮಯ, ಆತ್ಮಗಳನ್ನು ರಕ್ಷಣೆ ಮಾಡಿಕೊಳ್ಳುವಂಥ ಒಂದು ಸಮಯ, ಆತ್ಮದ ಬಗ್ಗೆ ಚಿಂತಿಸಿಕೊಳ್ಳುವಂಥ ಒಂದು ಸಮಯವಾಗಿರುವುದರಿಂದ ನಾವೆಲ್ಲರೂ ಕರ್ತ ನಿನ್ನ ಪಾದದ ಸನ್ನಿಧಾನದಲ್ಲಿ ನಿನ್ನ ವಾಕ್ಯಗಳ ಮುಖಾಂತರ ನಮ್ಮನ್ನು ನಾವು ಎಚ್ಚರಿಸಿಕೊಂಡವರಾಗಿ ನಮ್ಮನ್ನು ನಾವು ತಗ್ಗಿಸಿಕೊಳ್ಳುತ್ತಾ ನಿನ್ನನ್ನು ಹೆಚ್ಚಿಸುತ್ತಾ ನೀನೇ ದೇವರು ಎಂಬುದಾಗಿ ನಂಬಿ ರಕ್ಷಣೆ ಹೊಂದಿ ನೀನು ಬರುವ ದಾರಿಯನ್ನು ಎದುರು ನೋಡುವ ಮಕ್ಕಳಾಗುವಂತೆ ನಿಮ್ಮ ಕೃಪೆ, ನಿಮ್ಮ ಆಶೀರ್ವಾದಗಳನ್ನು ನಮ್ಮೆಲ್ಲರ ಮೇಲೆ ಸುರಿಸುತ್ತಾ ಬರಬೇಕೆಂಬುದಾಗಿ ನಮ್ಮ ರಕ್ಷಕನಾಗಿರುವಂಥ ಯೇಸು ಸ್ವಾಮಿಯ ಹೆಸರಿನಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೆನ್. ಸರಿ, ಕರ್ತನಲ್ಲಿ ಪ್ರಿಯವಾದವರೇ, ದೇವರ ವಾಕ್ಯಕ್ಕೆ ನಮ್ಮ ಗಮನಗಳನ್ನು ತಿರುಗಿಸಿಕೊಳ್ಳೋಣ. ಮೊದಲನೇದಾಗಿ ಇವತ್ತಿನ ಮುಖ್ಯವಾಗಿರುವಂಥ ಒಂದು ಅಂಶ ಏನಂತಂದರೆ ಮೋಡಗಳು ಅಥವಾ ಮೇಘಗಳು. ಇದರ ಬಗ್ಗೆ ನಾವು ದೇವರ ವಾಕ್ಯದಲ್ಲಿ ಕೆಲವೊಂದು ವಾಕ್ಯಗಳನ್ನು ನಾವು ಓದಿ ಕೇಳಿಸಿಕೊಳ್ಳೋಣ. ಮೋಡಗಳು ಮೇಘಗಳು ಎಂಬುದಾಗಿ ನಾವು ಹೇಳುವಾಗ ಕೇಳುವಾಗ ನಾವು ಆಕಾಶಕ್ಕೆ ನಾವು ಒಂದು ಸಾರಿ ಕಣ್ಣೆತ್ತಿ ತಲೆ ಎತ್ತಿ ನೋಡುವುದಾದರೆ ಒಂದೊಂದು ಸಾರಿ ಒಂದೊಂದು ವಿಧವಾದ ರೀತಿಯಲ್ಲಿ ಮೋಡ ಬದಲಾವಣೆ ಕಾಣುವಂಥದ್ದನ್ನು ನಾವು ನೋಡ್ತೇವೆ. ಮಳೆಗಾಲ ಒಂದು ಥರ, ಬೇಸಿಗೆ ಕಾಲ ಒಂದು ಥರ, ಅಥವಾ ಚಳಿಗಾಲದಲ್ಲಿ ಕೂಡ ಮತ್ತೊಂದು ಥರ, ಹೀಗೆ ವಿಧ ವಿಧವಾದ ರೀತಿಯಲ್ಲಿ ಈ ಮೋಡಗಳನ್ನು ನಾವು ಕೆಲವೊಂದು ಸಾರಿ ಗಮನಿಸುವವರಾಗಿದ್ದೇವೆ, ಗಮನಿಸಿದ್ದೇವೆ ಕೂಡ. ಆದರೆ ಮೊದಲನೇದಾಗಿ ಮೋಡ
ಎಂಬುದಾಗಿ ಹೇಳುವಾಗ ಮೊದಲನೇ ಅರಸುಗಳ ಪುಸ್ತಕ 18:45 ಓದುವುದಾದರೆ ಅಲ್ಲಿ ತುಸು ಹೊತ್ತಿನಲ್ಲಿ ಅಂದರೆ ಸ್ವಲ್ಪ ಹೊತ್ತಿನಲ್ಲಿ ಆಕಾಶವು ಮೋಡ ಗಾಳಿಗಳಿಂದ ಕಪ್ಪಾಗಿ ದೊಡ್ಡ ಮಳೆಯು ಪ್ರಾರಂಭವಾಯಿತು. ಇಲ್ಲಿ ಮೋಡ ಕಪ್ಪಾಗಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಬಹಳ ಮೋಡ ಆದಾಗ, ಮೋಡ ಕಪ್ಪಾಗಿ ಕಾಣಿಸಿಕೊಂಡಾಗ ಕ್ಲಿಯರಿಟಿ ಇರೋದಿಲ್ಲ, ಮಬ್ಬಾಗಿ ಕಾಣಿಸ್ತದೆ ನಮ್ಮದು. ನಾವು ಅವಾಗ ಏನು ಅನ್ಕೊಳ್ತೀವಿ, ಮೋಡ ಬಹಳ ಆಗಿದೆ, ಕಪ್ಪಾಗಿದೆ, ಭಾಳ ದೊಡ್ಡ ಮಳೆ ಬರ್ತದೆ ಅನ್ನುವಂಥ ಒಂದು ಮುನ್ಸೂಚನೆಗಳನ್ನು, ಮುಂದೆ ಮಾತುಗಳನ್ನು ಏನಂತಂದರೆ ನಾವು ಆಡಿಕೊಳ್ತೀವಿ ಅಥವಾ ಇನ್ನೊಬ್ಬರಿಗೆ ನಾವು ಹೇಳ್ತೀವಿ. ಯಾಕೆಂದರೆ ಮೋಡ ಭಾಳ ಆಗ್ಯದ, ಕರ್ರಗಾಗ್ಯದ, ಕಪ್ಪಾಗಿದೆ, ಭಾಳ ದೊಡ್ಡ ಮಳೆ ಬರ್ತಾ ಇದೆ, ಆದ ಕಾರಣ ಬೇಗ ಮನೆಗೆ ಹೋಗೋಣ ಎಂಬುದಾಗಿ. ಇಂಥ ವಿಷಯಗಳನ್ನು ಏನಂತಂದರೆ ನಾವು ಕಣ್ಣಾರೆ ನೋಡಿದ್ದೇವೆ, ಕಿವಿಯಾರೆ ಕೇಳಿದ್ದೇವೆ. ಕೆಲವೊಂದು ಸಾರಿ ಏನಂತಂದರೆ ಮಳೆಗಾಲದಲ್ಲಿ ಕೂಡ ಮೋಡ ಭಾಳ ಕಪ್ಪಾಗಿರುವುದಾದರೆ ಕೆಲವರು ಮೋಡ ನೋಡಿ ನಾವು ಭಯಪಡ್ತೀವಿ, ಈ ಭಾರಿ ದೊಡ್ಡ ಮಳೆ ಬರ್ತದೆ. ನಾವು ಮಳೆ ಬರುವುದಕ್ಕಿಂತ ಮುಂಚಿತವಾಗಿ ನಾವು ಸೇರಬೇಕಾಗಿರುವಂಥ ಸ್ಥಳಕ್ಕೆ ಸೇರಬೇಕನ್ನುವಂಥ ಒಂದು ಆಲೋಚನೆಗಳನ್ನು ನಾವು ಮಾಡಿಕೊಳ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಆದ ಕಾರಣ ಇಲ್ಲಿ ಪ್ರವಾದಿ ಕಾಲದಲ್ಲಿ ಈ ಒಂದು ಘಟನೆ ಏನಂತಂದರೆ ಕಪ್ಪಾದ ಮಾಡ ಬಂದು ಅಲ್ಲಿ ದೊಡ್ಡ ಮಳೆ ಸುರಿಯಿತು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ಗಮನಿಸ್ತೇವೆ. ಇದು ಒಂದು ಥರ ಮೋಡ, ಮೋಡದ ವಾತಾವರಣದಲ್ಲಿ ಏನಂತಂದರೆ ಇದು ಒಂದು ವಾತಾವರಣ, ಕಪ್ಪಾದ ವಾತಾವರಣದ ಬಗ್ಗೆ ನಾವು ಗಮನಿಸ್ತೇವೆ. ಮತ್ತು ಎರಡನೇದಾಗಿ ನಾವು ಗಮನಿಸುವುದಾದರೆ ಯೋಬನು ಬರೆದ ಪುಸ್ತಕದಲ್ಲಿ 37:11 ಆ 11 ನಾವು ಓದಿ ಗಮನಿಸುವುದಾದರೆ ಅಲ್ಲಿ ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ, ಇದಲ್ಲದೆ ಮೋಡಗಳ ಮೇಲೆ ಮಂಜಿನ ಭಾರವನ್ನು ಹೇಗೆ ತನ್ನ ಮಿಂಚಿನ ಮೇಘಮಂಡಲವನ್ನು ಹರಡುವನು. ನೋಡ್ರಿ, ಇಲ್ಲಿ ಪದರು ಮೇಲೆ ಪದರು. ಈಗೇನಂತಂದರೆ ಒಂದೊಂದು ಸಾರಿ ಆಕಾಶ ನೀಲಿಯಾಗಿ ಕಾಣಿಸ್ತದೆ, ಮತ್ತು ಇನ್ನೊಂದು ಸಾರಿ ಮಂಜಿನಂತೆ. ಮಂಜುಗಡ್ಡೆ ಯಾವ ರೀತಿಯಲ್ಲಿ ಇರ್ತಾವಂದರೆ ಹಂಗ ಬೆಳ್ಳಗ ಗಡ್ಡೆ ಗಡ್ಡೆ ರೂಪದಲ್ಲಿ ಮೋಡಗಳು, ಮಂಜಿನಂತೆ ಬೆಳ್ಳಗಿರುವ ಮೋಡ ಇದು ಏನಂತಂದರೆ ಅಲ್ಲಲ್ಲಿ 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 ಆಕಾಶದಲ್ಲಿ ಕಾಣ್ತದೆ. ಇನ್ನು ಕೆಲವೊಂದು ಸಾರಿ ಏನಾಗ್ತದೆ ಅಂತಂದರೆ ಆಕಾಶವೆಲ್ಲ ಈ ರೀತಿಯಲ್ಲಿ ಬೆಳ್ಳನೆ ಮಂಜಿನ ಮಂಜುಗಡ್ಡೆಯ ಒಂದು ರೂಪದಲ್ಲಿ ಏನಂತಂದರೆ ಮುಚ್ಚಿಕೊಳ್ಳುವಂಥದ್ದು, ಆವರಿಸಿಕೊಳ್ಳುವಂಥದ್ದನ್ನು ನಾವು ಗಮನಿಸುತ್ತೇವೆ. ಇಲ್ಲಿ ಕೂಡ ಏನಂತಂದರೆ ಇದು ಬೆಳ್ಳಗಾಗಿರುವಂಥ ಮಾಡ. ಇದು ಯೋಬನ ಕಾಲದಲ್ಲಿ ಈ ರೀತಿಯಲ್ಲಿ ಏನಂತಂದರೆ ಯೋಬನು ಇದನ್ನು ವರ್ಣಿಸತಕ್ಕಂಥವನಾಗಿದ್ದಾನೆ. ಆದ ಕಾರಣ ಏನಂತಂದರೆ ಇದು ಮಂಜಿನಂತೆ ಬೆಳ್ಳಗಿರುವ ಒಂದು ಮೋಡ, ಅದು ಅದೇ ರೀತಿಯಲ್ಲಿ ಏನಂತಂದರೆ ಆ ಏರಿ ಬರ್ತಾ ಇರ್ತದೆ, ಅದು ರೇಗುತ್ತಾ ಇರ್ತದೆ ಮೋಡ ಬೆಳ್ಳಗೆ. ಈಗ ನಾವು ಹತ್ತಿ ಹೊಲಕ್ಕೆ ಹೋದರೆ ಹತ್ತಿ ಬಿಡಿಸ್ತೀವಿ, ಹತ್ತಿ ಹೆಂಗೆ ಇರ್ತದೆ ಅಂತಂದರೆ ಬೆಳ್ಳಗ, ಅದೇ ರೀತಿಯಲ್ಲಿ ಮೋಡ ಕೂಡ ಮಂಜಿನ ಮಂಜುಗಡ್ಡೆ ರೀತಿಯಲ್ಲಿ ಏನಂತಂದರೆ ಅದು ಇನ್ನೊಂದು ವಿಧವಾದ ರೀತಿಯಲ್ಲಿ ನಾವು ಆಕಾಶಕ್ಕೆ ನೋಡುವಾಗ ಅದೊಂದು ಥರದ ಮೋಡವನ್ನು ಕೂಡ ನಾವು ಗಮನಿಸುವವರಾಗಿದ್ದೇವೆ. ಮತ್ತು ಮೂರನೇದಾಗಿ ನಾವು ನೋಡುವಾಗ ಎಜಿಕೇಲನ್ನು ಬರೆದ ಪುಸ್ತಕದಲ್ಲಿ 4:4 ಬರೆಯಲ್ಪಟ್ಟಿದೆ, ಈಗೋ ನಾನು ನೋಡಿದೆನು ಬಡಗಲಿಂದ ಬಿರುಗಾಳಿಯು ಬೀಸಿತು, ಎಡಬಿಡದೆ ಜಗಜಗಿಸುವ ಜ್ವಾಲೆಯುಳ್ಳ ಮಹಾಮೇಘವು ಕಾಣಿಸಿತು. ಇದು ಜಗಜಗಿಸುವ ಮಹಾ ಮೋಡವು ಎಂಬುದಾಗಿ ಬರೆಯಲ್ಪಟ್ಟಿದೆ. ಕೆಲವೊಂದು ಸಾರಿ ಮೋಡ ನೋಡಿದ ತಕ್ಷಣ ನಮಗೆ ಭಯ ಉಂಟಾಗ್ತದೆ, ಇದಕ್ಕೇನು ಹೇಳ್ತೀವಿ ಜಗಜಗಿಸುವ ಮೋಡವು. ಆ ಮೋಡ ಒಂದು ವೇಳೆ ಮಳೆ ಪ್ರಾರಂಭವಾಯ್ತಂದರೆ ಅದು ಆನೆಕಲ್ಲಿನ ಮಳೆ ಬೀಳ್ಬೋದು, ಅಥವಾ ದೊಡ್ಡ ದೊಡ್ಡಾಗಿರ್ತಕ್ಕಂಥ ಹನಿ ಮಳೆ ಈ ರೀತಿಯಲ್ಲಿ ಏನಂತಂದರೆ ಬೀಳತಕ್ಕಂಥ ಒಂದು ಸಂದರ್ಭಗಳು. ಆದ ಕಾರಣ ಇದಕ್ಕೆ ಮಹಾಮೇಘ ಮೋಡ ಎಂಬುದಾಗಿ, ಅಂಥ ಭಯಂಕರವಾಗಿರ್ತಕ್ಕಂಥ ಮೋಡ ಇದು ಜಗಜಗಿಸುವಂಥ ಒಂದು ರೀತಿಯಲ್ಲಿ ಏನಂತಂದರೆ ಇದು ಏರಿ ಬರುವಂಥದ್ದು, ಮೂಡಿ ಬರುವಂಥದ್ದು ಆಗಿರುತ್ತದೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ಗಮನಿಸುತ್ತೇವೆ. ಮತ್ತು ನಂತರ ಇನ್ನೂ ಒಂದು ರೀತಿಯಲ್ಲಿ ಗಮನಿಸುವುದಾದರೆ ಅದೇ 1 ಅರಸುಗಳ ಪುಸ್ತಕ 18:44 ನಾವು ಗಮನಿಸುವುದಾದರೆ ಅಲ್ಲಿ ಕೂಡ
ಏಳನೇ ಸಾರಿ ಸೇವಕನು ಅಂಗ ಎಷ್ಟು ಚಿಕ್ಕದಾದ ಮೋಡವು ಸಮುದ್ರದಿಂದ ಏರಿ ಬರುತ್ತಲಿದೆ. ನೋಡ್ರಿ, ಅಂಗ ಎಷ್ಟು ಚಿಕ್ಕವಳ್ಳ ಇಲ್ಲಿ. ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಮೂರು ಸಾರಿ ಅಲ್ಲ, ನಾಲ್ಕು ಸಾರಿ ಅಲ್ಲ, ಐದರಿಂದ ಆರು ಸಾರಿ, ಆರರಿಂದ ಏಳು ಸಾರಿ. ಏಳನೇ ಸಾರಿ ದೇವರು ಅಲ್ಲಿ ನೋಹನಿಗೆ ಹೇಳ್ತಾ ಇದ್ದಾನೆ, ಏನಂತಂದರೆ ನೀನು ಬಾ ಹೊರಗೆ ನೋಡು ಏನು ಆಗ್ತಾ ಇದೆ ಎಂಬುದಾಗಿ ನೋಡುವಾಗ ಅಂಗ ಎಷ್ಟು ಮಾತ್ರ ಮೋಡ ಆಗಿದೆ ಎಂಬುದಾಗಿ ಹೇಳ್ತಾನೆ. ಅಂಗೈ ಅಂದರೆ ಅಂಗೈ, ನಾನು ನಿಮ್ಮನ್ನು ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂಬುದಾಗಿ ದೇವರು ಹೇಳ್ತಾನೆ. ಅಂಗ ಇಲ್ಲಿ ದೇವರ ಭಕ್ತನ ಹೇಳ್ತಾನೆ, ಅಂಗೈಯಷ್ಟು ಮಾತ್ರ ಮೋಡ ಕಾಣಿಸ್ತದೆ, ಇನ್ನು ಎಲ್ಲ ತಿಳಿಯಾಗಿದೆ, ಕ್ಲಿಯರ್ ಆಗಿದ್ದದ, ಅಂಗೈಯಷ್ಟು ಮಾತ್ರ ನನಗೆ ಕಾಣಿಸ್ತದೆ ಎಂಬುದಾಗಿ ಹೇಳ್ದ. ಆ ಅಂಗೈಯಷ್ಟೇ ಚಿಕ್ಕದಾಗಿರುವಂಥ ಮೋಡ ಇಲ್ಲಿ ಬಹಳ ದೊಡ್ಡ ಮಳೆಯನ್ನು ಸುರಿಸಲ್ಪಟ್ಟಿದೆ. ಅದು ಓದಮ್ಮ, ಕಂಟಿನ್ಯೂ ಮಾಡು. ಏಳನೇ ಸಾರಿ ಸೇವಕನು ಅಂಗ ಎಷ್ಟು ಚಿಕ್ಕದಾದ ಮೋಡವು ಸಮುದ್ರದಿಂದ ಏರಿ ಬರುತ್ತಲಿದೆ, ಏರಿ ಬರುವುದನ್ನು ಎಂದು ತಿಳಿಸಿದ್ದಾನೆ. ಏರಿ ಬರುತ್ತಲಿದೆ ಎಲ್ಲಿಂದ? ಆ ಅಂಗೈಯಷ್ಟೇ ಮೋಡ ಸಮುದ್ರದಿಂದ ಮೇಲಕ್ಕೆ ಏರುತ್ತಾ ಬರುತ್ತಾ ಇದೆ. ಹಾಂ, ಬಂದ ಮೇಲೆ ಅದೇನು ಮಾಡ್ತಾ ಇದೆ? ಆಗ ಎಲಿಯನು ಅವನಿಗೆ, ನೀನು ಹೋಗಿ ಆಹಾಬನಿಗೆ ಬೇಗನೆ ರಥವನ್ನು ಕೂಡಿಸಿಕೊಂಡು ಮಳೆಯು ನಿನ್ನನ್ನು ತಡೆಯದಂತೆ ಬೆಟ್ಟವನ್ನು ಇಳಿದು ಹೋಗು ಎಂದು. ದೊಡ್ಡ ಮಳೆ ಬರ್ತಾ ಇದೆ, ಆದ ಕಾರಣ ನೀನು ಬೇಗನೆ ಹೋಗು, ಮಳೆ ನಿನ್ನ ತಡೆಯದಂತೆ ನೀನು ಸೇರಬೇಕಾಗಿರುವಂಥ ಸ್ಥಳಕ್ಕೆ ಸೇರಿ ಎಂಬುದಾಗಿ ದೇವರು ಇಲ್ಲಿ ಆಜ್ಞೆ ಮಾಡುವಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಏನಂತಂದರೆ ಅಂಗೈಯಷ್ಟು ಚಿಕ್ಕದಾಗಿರುವಂಥ ಒಂದು ಮಾಡ, ಇದು ಒಂದು ವಿಧವಾಗಿರುವಂಥ ಮಾಡ ಎಂಬುದಾಗಿ ನಾವು ಗಮನಿಸುತ್ತೇವೆ. ಮತ್ತು ನಂತರ ಇನ್ನೂ ಒಂದು ವಾಕ್ಯದ ಭಾಗದಲ್ಲಿ ನಾವು ಮುಂದಿನ ವಾಕ್ಯದ ಭಾಗದಲ್ಲಿ ನೋಡುವಾಗ ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 19:1 ನಾವು ಗಮನಿಸುವಾಗ ಅಲ್ಲಿ ಕೂಡ ಐಗುಪ್ತದ ವಿಷಯವಾದ, ಹಾಂ, ಇಗೋ ಯಹೋವನು ವೇಗ ಮೇಘ ವಾಹನವಾಗಿ ಐಗುಪ್ತಕ್ಕೆ ಬಂದನು. ನೋಡ್ರಿ, ದೇವರು ಇಲ್ಲಿ ಕೂಡ ಏನು ಮಾಡ್ತಾ ಇದ್ದಾನೆ ಅಂದರೆ ವೇಗ ಮೇಘ ವಾಹನವಾಗಿ ಅಂತಂದರೆ ಮೋಡಗಳು ಮೇಲೆ ಮೇಲೆ ಹೋಗ್ತಾ ಇರ್ತಾವೆ, ಭಾಳ ಫಾಸ್ಟಾಗಿರ್ತದೆ. ಒಂದೊಂದು ಸರ್ತಿ ಮಾಡಾದಾಗ ಅಲ್ಲಿ ಆ ಮೋಡ ವೇಗವಾಗಿ ಹೋಗ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಗಾಳಿ ಬಿಟ್ಟಾಗಲೂ ಕೂಡ ಆ ಮೋಡ ಮುಂದಕ್ಕೆ ಹೋಗ್ತಿರ್ತದೆ ಅನ್ನಮಾತು. ಆದರೆ ಗಾಳಿ ಇರಲಾರ್ದಾಗಲೂ ಕೂಡ ಮೇಘಗಳು ಮೇಲಿಂದ ಮೇಲೆ ಭಾಳ ಫಾಸ್ಟಾಗಿ ವೇಗವಾಗಿ ಹೋಗ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಹಾಂ, ಆತನು ಸಮ್ಮುಖನಾದಾಗ ಐಗುಪ್ತದ ವಿಗ್ರಹಗಳು ನಡುಗುವವು. ದೇವರು ಯಾವ ರೀತಿಯಲ್ಲಿ ಮೇಘಗಳ ಉಪಾದಿಯಲ್ಲಿ ಅಷ್ಟು ವೇಗವಾಗಿ ಆತನು ಹೊರಡ್ತಾನೋ ಅದೇ ರೀತಿಯಲ್ಲಿ ಐಗುಪ್ತ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿಗ್ರಹಗಳು ಕೂಡ ಏನಾಗ್ತವೆ ಅಂತಂದರೆ ದೇವರ ಒಂದು ಶಕ್ತಿಗೆ ಅವೆಲ್ಲ ಬಿದ್ದು ಹೋಗುತ್ತವೆ, ಹಾಳಾಗುತ್ತವೆ, ನಾಶವಾಗುತ್ತವೆ ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸುವಂಥದ್ದಾಗಿದೆ. ಇದಕ್ಕೇನಂತಂದರೆ ವೇಗವುಳ್ಳ ಮೇಘ ಅಥವಾ ಮೋಡ, ಅತಿ ವೇಗವುಳ್ಳ ನಾವು ನೋಡ್ತೀವಿ ಏನಂತಂದರೆ ಮೋಡ ಏನಪ್ಪ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಎಂಬುದಾಗಿ. ಈಗ ಬಿಳಿ ಮಾಡ, ಸ್ವಲ್ಪ ಕಪ್ಪಾದ ಮಾಡ, ಅದೆಲ್ಲ ವೇಗವಾಗಿ ಹೋಗುವಾಗ ಏನಂತಂದರೆ ಅವೆಲ್ಲ ನೀರು, ಆ ನೀರು ಒಂದು ವೇಳೆ ನಿಂತು ಸುರಿದರೆ ಅದು ಮಳೆಯಾಗಿ ಭೂಮಿಯನ್ನು ತೋಯಿಸುವಂಥದ್ದು ಅಥವಾ ಹಳ್ಳ ಕೊಳ್ಳಗಳು ಅರಿಯುವಂಥದ್ದು ಅಂಥ ಒಂದು ಸ್ಥಿತಿ ಕೂಡ ಏನಂತಂದರೆ ಈ ಮೇಘ ಮೋಡಗಳಲ್ಲಿ ಏನಂತಂದರೆ ನಾವು ಕಂಡುಕೊಳ್ಳುವವರಾಗಿದ್ದೇವೆ. ಮತ್ತು ನಂತರ ಇನ್ನೂ ಒಂದು ವಾಕ್ಯದ ವಿಷಯಕ್ಕೆ ನಾವು ಮುಂದಕ್ಕೆ ಹೋಗುವುದಾದರೆ ಯೋಬನು ಬರೆದ ಪುಸ್ತಕ 22:14 ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ, ದಟ್ಟವಾದ ಮೋಡಗಳು ಆತನಿಗೆ ಪರದೆಯ ಹಾಗಿರುವುದರಿಂದ ನೋಡಲಾರನು. ನೋಡ್ರಿ, ಇಲ್ಲಿ ಭಕ್ತನಾಗಿರುವಂಥ ಯೋಬನ ಕಾಲದಲ್ಲಿ ದಟ್ಟ
ಸ್ಪಷ್ಟವಾಗಿರುವಂಥ ಒಂದು ಮೋಡಗಳನ್ನು ಆತನು ಗಮನಿಸುವುದಾದರೆ ನೋಡುವುದಾದರೆ ಆತನಿಗೆ ಪದರುಗಳ ಒಂದು ರೀತಿಯಲ್ಲಿ ಅದು ಕಾಣಿಸ್ತಾ ಇದೆ ಯೋಬನಿಗೆ. ಆದ ಕಾರಣ ಏನಂತಂದರೆ ಈ ದಟ್ಟವಾಗಿರ್ತಕ್ಕಂಥ ಮೋಡಗಳನ್ನು ನಾವು ಕೂಡ ಗಮನಿಸುವಾಗ ನಮಗೆ ಭಯವನ್ನು ಉಂಟು ಮಾಡ್ತದೆ, ಆಶ್ಚರ್ಯವನ್ನು ಉಂಟು ಮಾಡ್ತದೆ. ಇದೇನಪ್ಪ ಮಾಡ ಹಿಂಗಾಗ್ಯದ, ಭಾಳ ಭಯಂಕರವಾಗಿರ್ತಕ್ಕಂಥ ಮಾಡೈತೆ. ಇದಕ್ಕೆ ಗುಡುಗು ಮಿಂಚು ಮಳೆ ಭಾಳ ಗಂಭೀರವಾದ ಒಂದು ಸ್ಥಿತಿಯಲ್ಲಿ ಬರುವಂಥ ಒಂದು ಸಿಚುವೇಶನ್ ಒಂದು ಸಂದರ್ಭ ಕಾಣುತ್ತಾ ಇದೆ ಎಂಬುದಾಗಿ ನಾವು ಕೆಲವೊಂದು ಸಾರಿ ಆಲೋಚನೆಗೆ ತಂದುಕೊಂಡು ಮಾತನಾಡಿಕೊಳ್ಳುವಂಥ ಒಂದು ಸಂದರ್ಭಗಳು ಕೂಡ ಉಂಟು. ಇವು ಏನಂತಂದರೆ ಇದು ಒಂದು ಥರ ಮೋಡ, ದಟ್ಟವಾಗಿರ್ತಕ್ಕಂಥ ಮೋಡ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ಗಮನಿಸ್ತೇವೆ. ಮತ್ತು ಕಡೆಯದಾಗಿ ನಾವು ಗಮನಿಸುವುದಾದರೆ ಪ್ರಕಟಣೆ ಪುಸ್ತಕ 14:14 ನಾವು ಈ ರೀತಿಯಲ್ಲಿ ಗಮನಿಸ್ತೇವೆ. ನಾನು ನೋಡಲಾಗಿ ಇಗೋ ಪ್ರಕಾಶಮಾನವಾದ ಒಂದು ಮೇಘವು, ಅದು ಎಂಥ ಮೋಡ ಅಂತ ಪ್ರಕಾಶಮಾನವಾದ ಮೇಘ, ಪ್ರಕಾಶಮಾನವಾದ ಮೋಡ ನನಗೆ ಕಾಣಿಸಿತು. ಹಾಂ, ಆ ಮೇಘದ ಮೇಲೆ ಅಂದರೆ ಆ ಮೋಡದ ಮೇಲೆ ಮನುಷ್ಯ ಕುಮಾರನಂತ ಅವನೊಬ್ಬನು ಕೂತಿರುವುದನ್ನು ಕಂಡನು. ನೋಡ್ರಿ, ಮನುಷ್ಯ ಕುಮಾರನ ಯಾರು? ನಮ್ಮ ಪ್ರಭು ಆಗಿರುವಂಥ ಯೇಸು ಕ್ರಿಸ್ತನು ಆ ಮೋಡದ ಮೇಲೆ, ನೋಡ್ರಿ, ಅದು ಪ್ರಕಾಶಮಾನವಾದ ಮೇಘದ ಮೇಲೆ ಕೂತುಕೊಂಡಿರುವುದನ್ನು ನಾನು ಕಂಡೆನು. ಬರೇ ಮೋಡದ ಮೇಲೆ, ಮೇಘದ ಮೇಲೆ ಕೂತ್ಕೊಳ್ಳುವಂಥದ್ದು ನೋಡ್ರಿ, ಇವತ್ತು ಏರ್ಪ್ಲೇನಲ್ಲಿ ಕೂತ್ಕೊಳ್ತಾರೆ, ಮತ್ತು ಕೆಲವೊಂದು ರೀತಿಯಲ್ಲಿ ಮೇಲೆ ಹೋಗ್ತಕ್ಕಂಥ ಅವುಗಳು ಏನಿದ್ದಾವೆ ಅಂತಂದರೆ ಅವುಗಳ ಮೇಲೆ ಕೂತ್ಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಮತ್ತು ಇಲ್ಲಿ ಕೂಡ ಏನಂತಂದರೆ ಪ್ರಕಾಶಮಾನವಾದ ಮೇಘ, ಇದರ ಮೇಲೆ ಏನಂತಂದರೆ ಮನುಷ್ಯ ಕುಮಾರನು ಕೂತುಕೊಂಡಿರುವುದನ್ನು ನಾನು ಕಂಡೆನು. ಕಂಡ ಮೇಲೆ ಆತನ ತಲೆಯ ಮೇಲೆ ಚಿನ್ನದ ಕಿರೀಟವು, ಆತನ ಕೈಯಲ್ಲಿ ಹದವಾದ ಕುಡುಗೋಲು ಇದ್ದವು. ತಲೆಯ ಮೇಲೆ ಚಿನ್ನದ ಕಿರೀಟ, ಬಂಗಾರದ ಕಿರೀಟ, ಕೈಯಲ್ಲಿ ಹದವಾದ ಕುಡುಗಲು ಕೂಡ ನಾನು ಕಂಡೆನು ಎಂಬುದಾಗಿ. ಆ ರೀತಿಯಲ್ಲಿ ಏನಂತಂದರೆ ಇದು ಪ್ರಕಾಶಮಾನವಾದ ಮೇಘ ಎಂಬುದಾಗಿ ಇಲ್ಲಿ ಒಂದಲ್ಲ ಎರಡಲ್ಲ 7 ಥರವಾಗಿರ್ತಕ್ಕಂಥ ಮೋಡಗಳನ್ನು ನಾವು ಇಲ್ಲಿ ಗಮನಿಸ್ತೇವೆ. ಆದ ಕಾರಣ ಏನಂತಂದರೆ ಇವೆಲ್ಲ ನಮಗೆ ಕೆಲವೊಂದು ಸಾರಿ ನಾವು ಕಣ್ಣಾರೆ ನೋಡಿರ್ತಕ್ಕಂಥ ದೃಶ್ಯಗಳು ನಮ್ಮ ಗಮನಕ್ಕೆ ತಂದುಕೊಳ್ಳುವುದಾದರೆ, ಅವುಗಳನ್ನು ನಾವು ಆಲೋಚನೆ ಮಾಡುವುದಾದರೆ, ಇಲ್ಲಿ ಕಪ್ಪಾದ ಮೋಡ ನಾವು ಭಾಳ ಸಾರಿ ನೋಡಿವಿ ಆಕಾಶಕ್ಕೆ. ನಾವು ತಲೆ ಎತ್ತಿದಾಗ, ಕಣ್ಣೆತ್ತಿ ನೋಡಿದಾಗ ಮೋಡ ಭಾಳ ಆಗಿದೆ, ಭಾಳ ಕಪ್ಪಾಗಿದೆ ಮೋಡ ಎಂಬುದಾಗಿ ನಾವು ಮಾತಾಡಿದ್ದೇವೆ, ಇತರರಿಗೆ ನಾವು ತಿಳಿಸಿದ್ದೇವೆ. ಆ ರೀತಿಯಲ್ಲಿ ಏನಂತಂದರೆ ಇದು ಒಂದು ಥರದ ಮೋಡ, ಕಪ್ಪಾದ ಮೋಡ. ಮತ್ತು ಎರಡನೇದಾಗಿ ಮಂಜಿನಂತೆ ಬೆಳ್ಳಗಿರುವ ಮೋಡ, ಇದು ಕೂಡ ಏನಂತಂದರೆ ಭಾಳ ಸಾರಿ ನಾವು ಆಕಾಶಕ್ಕೆ ನೋಡುವಾಗ ಇದನ್ನು ಕೂಡ ನಾವು ಗಮನಿಸಿದ್ದೇವೆ. ಇದರ ವಿಷಯದಲ್ಲಿ ಕೂಡ ನಾವು ಇನ್ನೊಬ್ಬರಿಗೆ ತಿಳಿಸಿದ್ದೇವೆ. ಆ ರೀತಿಯಲ್ಲಿ ಮತ್ತು ಮೂರನೇದಾಗಿ ನೋಡುವಾಗ ಮಹಾಮೇಘ, ಮಹಾಮೇಘ ಅಂತಂದರೆ ಇದು ಭಯವನ್ನು ಉಂಟು ಮಾಡುವಂಥದ್ದು, ಜಿಗಿಜಿಗಿಸುವಂಥದ್ದು, ಧಗಧಗಿಸುವಂಥ ಒಂದು ಮಾಡ. ಆ ಮಾಡ ನೋಡಿದ ತಕ್ಷಣ ಇದು ಎಂಥ ಭಯಂಕರವಾಗಿರುವಂಥ ಮಳೆ ಬರ್ತದೋ, ಎಂಥ ದೊಡ್ಡ ಮಳೆ ಬರ್ತದೋ ಅನ್ನುವಂಥ ಒಂದು ರೀತಿಯಲ್ಲಿ ಭಯಭ್ರಾಂತರಾಗತಕ್ಕಂಥ ಒಂದು ಸಂದರ್ಭ. ಮತ್ತು ಚಿಕ್ಕದಾದ ಮಾಡ, ಆಗಿನ ಕಾಲದಲ್ಲಿ ಏನಂತಂದರೆ ಪ್ರವಾದಿಯಾಗಿರುವಂಥ ಎಲಿಯನ ಕಾಲದಲ್ಲಿ ಈ ಒಂದು ಘಟನೆ ನಡೆಯಿತು. ಅಂಗ ಎಷ್ಟು ಚಿಕ್ಕದಾದ ಮಾಡ ಏನಂತಂದರೆ ಆಗಿನ ಕಾಲದಲ್ಲಿ ದೊಡ್ಡ ಮಳೆ ಬಂತು ಎಂಬುದಾಗಿ. ಆದರೆ ವೇಗವುಳ್ಳ ಮಾಡ, ಬಹಳ ವೇಗವನ್ನು ಮೋಡ ವೇಗವಾಗಿ ಹೋಗ್ತಕ್ಕಂಥದ್ದನ್ನು ಕೂಡ ನಾವು ಭಾಳ ಸಾರಿ ಗಮನಿಸಿದ್ದೇವೆ. ಮತ್ತು ದಟ್ಟವಾದ ಮೋಡ, ಈ ದಟ್ಟವಾದ ಮೋಡ ನೋಡಿದ ತಕ್ಷಣ ನಮಗೆ ಕೂಡ ಭಯ ಆಶ್ಚರ್ಯ ಉಂಟು ಮಾಡ್ತಕ್ಕಂಥ ಒಂದು ಸಂದರ್ಭ. ಈ ರೀತಿಯಲ್ಲಿ ಏನಂತಂದರೆ ಈ 7 ಥರವಾಗಿರುವಂಥ ಮೇಘಗಳು, ಮೋಡಗಳು ನಾವು ಗಮನಿಸಿದ್ದೇವೆ. ಮತ್ತು ಇಲ್ಲಿ ಕಡೆಯದಾಗಿ ನೋಡುವಾಗ 7 ಪ್ರಕಾಶಮಾನವಾದ ಮೇಘ, ಇದನ್ನು ಮಾತ್ರ ನಾವು ಸ್ವಲ್ಪ ಕಂಡಿಲ್ಲ. ಯಾಕಂತಂದರೆ ಇಲ್ಲಿ ಪ್ರಕಟಣೆ ಪುಸ್ತಕದಲ್ಲಿ ಯೋಹಾನನು ಬರೆದಿರುವ ಪ್ರಕಾರ ಮನುಷ್ಯಕುಮಾರನು ಆ ಒಂದು ಪ್ರಕಾಶಮಾನವಾದ ಮೇಘದ ಮೇಲೆ ಕೂತುಕೊಂಡಿರುವುದನ್ನು ನಾನು ಕಂಡೆನು ಎಂಬುದಾಗಿ ಹೇಳ್ತಾ ಇದ್ದಾನೆ. ಆ ರೀತಿಯಲ್ಲಿ ಏನಂತಂದರೆ ಇದನ್ನೊಂದನ್ನು ಮಾತ್ರ ನಾವು ಕಂಡಿಲ್ಲ, ಇನ್ನು ಎಲ್ಲ ನಾವು ಕಣ್ಣಾರೆ ನೋಡಿರ್ತಕ್ಕಂಥ ಒಂದು ಮೋಡಗಳ ವಿಷಯದಲ್ಲಿ ಏನಂತಂದರೆ ನಾವು ಇಂಚಿಂಚಾಗಿ ನಾವು ಆಲೋಚನೆ ಮಾಡಬಹುದು, ಅದರ ಬಗ್ಗೆ ಏನಂತಂದರೆ ಇನ್ನೊಬ್ಬರಿಗೆ ನಾವು ಸಾಕ್ಷಿ ಕೊಡಬಹುದು ಎಂಬುದಾಗಿ ಕೂಡ
ನಾವು ಈ ಒಂದು ವಾಕ್ಯದಲ್ಲಿ ಗಮನಿಸುತ್ತೇವೆ. ಹೀಗಿರುವಾಗ ಏನಂತಂದರೆ ನಮ್ಮ ಜೀವಿತ ಕಾಲಗಳಲ್ಲಿ ಕೂಡ ಏನಂತಂದರೆ ಮನುಷ್ಯನ ಜೀವಿತ ಕೂಡ ಮೋಡಗಳು ಯಾವ ಯಾವ ರೀತಿಯಲ್ಲಿ ಯಾವ ಯಾವ ಕಾಲಗಳಲ್ಲಿ ಯಾವ ಯಾವ ರೀತಿಯಲ್ಲಿ ಅವು ಬದಲಾವಣೆಯನ್ನು ನಮಗೆ ತೋರಿಸ್ತಾವೋ ಮನುಷ್ಯನ ಜೀವಿತ ಪ್ರತಿ ದಿನದಿಂದ ದಿನಕ್ಕೆ ವರ್ಷದಿಂದ ವಾರದಿಂದ ವಾರಕ್ಕೆ ತಿಂಗಳದಿಂದ ತಿಂಗಳಿಗೆ ವರ್ಷದಿಂದ ವರ್ಷಕ್ಕೆ ನಮ್ಮ ಜೀವಿತಗಳು ನಾವು ಬದಲಾಗಬೇಕು. ಯಾವಾಗ ನಾವು ಬದಲಾಗ್ತೀವಿ ಅಂತಂದರೆ ನಮ್ಮ ಹೃದಯ ಕಪ್ಪಾದ ಹೃದಯ ಇದು ಬೆಳ್ಳಗಾಗ್ತದೆ ಅಂತಂದರೆ ಆವಾಗೇ ನಾವು ದೇವರನ್ನು ಕಂಡುಕೊಳ್ಳಲಿಕ್ಕೆ ಪರಿಶುದ್ಧತೆಯ ಮಕ್ಕಳಾಗಿ ಜೀವಿಸಲಿಕ್ಕೆ ಮತ್ತು ಪರಿಶುದ್ಧವಾದ ಮಾರ್ಗದಲ್ಲಿ ನಡೆಯಲಿಕ್ಕೆ ಮತ್ತು ಪರಿಶುದ್ಧವಾದ ಜೀವಿತವನ್ನು ಜೀವಿಸಲಿಕ್ಕೆ ಮತ್ತು ಪರಲೋಕ ರಾಜ್ಯವನ್ನು ಸೇರಲಿಕ್ಕೆ ನಾವೆಲ್ಲರೂ ಬಾಧ್ಯಸ್ಥರಾಗುತ್ತೇವೆ ಎಂಬುದಾಗಿ ದೇವರ ವಾಕ್ಯದ ಒಂದು ಮುಖ್ಯ ಉದ್ದೇಶವಾಗಿರುತ್ತದೆ. ದೇವರ ಈ ಪರಿಶುದ್ಧವಾದ ವಾಕ್ಯಗಳನ್ನು ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವಾದ ಮಾಡಲಿ. ಕರ್ತನಲ್ಲಿ ಪ್ರಿಯವಾದವರೇ, ನಮ್ಮ ಹೆಸರು ರೆವರೆಂಡ್ ಕ್ರಿಸ್ಟೋಫರ್ ಮೋಸಸ್, ಮೆಥಡಿಸ್ಟ್ ಚರ್ಚ್ ತುರ್ಕುಂಡೋಣ ಗ್ರಾಮದಲ್ಲಿ. ನಾವು ರಾಯಚೂರು ಜಿಲ್ಲೆ ತುರ್ಕುಂಡೋಣ ಗ್ರಾಮದಲ್ಲಿ ಸೇವೆ ಮಾಡ್ತಾ ಇದ್ದೇವೆ. ತಂದೆಯಾದ ದೇವರು ತನ್ನ ಒಂದು ಅಪಾರವಾದ ಕರುಣೆಯಿಂದ ಈ ಒಂದು ಸೇವೆಯಲ್ಲಿ ಈ ಒಂದು TV ಚಾನಲಲ್ಲಿ ಕೂಡ ಮಾತನಾಡುವಂಥ ಒಂದು ಸೌಭಾಗ್ಯವನ್ನು ಕೊಟ್ಟಿರುವುದರಿಂದ ತಂದೆಯಾದ ದೇವರನ್ನು ವಂದಿಸುತ್ತೇನೆ. ಮತ್ತು ನಿಮ್ಮ ಪ್ರಾರ್ಥನಾ ಒಂದು ಅವಶ್ಯಕತೆಗಳಿಗಾಗಿ ಏನಾದರೂ ನಿಮ್ಮ ಪ್ರಾರ್ಥನಾ ಮನವಿಗಳು ಇರುವಲ್ಲಿ ನೀವು ನಮ್ಮನ್ನು ಸಂಪರ್ಕಿಸಬೇಕಾದ ವಿಳಾಸ, ನಮ್ಮ ಒಂದು ಫೋನ್ ನಂಬರ್ 9972047083, ಈ ನಂಬರ್ಗೆ ನೀವು ಕಾಲ್ ಮಾಡುವುದಾದರೆ ನಾವು ನಿಮ್ಮ ಅವಶ್ಯಕತೆಗಳಿಗೋಸ್ಕರ, ನಿಮ್ಮ ಪ್ರಾರ್ಥನಾ ಮನವಿಗಳಿಗೋಸ್ಕರ ನಾವು ತಂದೆಯಾದ ದೇವರಲ್ಲಿ ಪ್ರಾರ್ಥಿಸುವವರಾಗಿದ್ದೇವೆ. ಮತ್ತು ಹಾಗೆ ಈ TV ಚಾನಲಲ್ಲಿ ಮತ್ತೊಂದು ಆವೃತ್ತಿ ಇದೇ ಸ್ಪೀಕರ್ ಆಗಿ ಇದೇ ರೀತಿಯಲ್ಲಿ ಮುಂದುವರಿಯುವಂಥ ಒಂದು ಸಂದರ್ಭ ತಂದೆಯಾದ ದೇವರು ಅನುಗ್ರಹಿಸಲಿ. ಮತ್ತು ನೀವು ವಿಶ್ವಾಸಿಗಳಾಗಿರ್ತಕ್ಕಂಥ ನೀವು ದೇವರ ವಾಕ್ಯಗಳನ್ನು ಕೇಳುವಂಥವ್ರು ನೀವು ಈ ಸೇವೆಯಲ್ಲಿ ಸಹಕರಿಸುವುದಾದರೆ ನಾವು ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿಯಲ್ಲಿ ದೇವರ ವಾಕ್ಯವನ್ನು ಹೇಳಲಿಕ್ಕೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ಪರಲೋಕ ಭೂಲೋಕಗಳನ್ನು ಸೃಷ್ಟಿಸಿರುವಂಥ ಸರ್ವಶಕ್ತನಾಗಿರುವಂಥ ತಂದೆಯಾದ ದೇವರು, ಇಲ್ಲಿಯವರೆಗೂ ನಿನ್ನ ಮಕ್ಕಳಾಗಿರುವಂಥ ನಮ್ಮೆಲ್ಲರನ್ನು ನಿಮ್ಮ ರೆಕ್ಕೆಗಳ ಮರೆಯಲ್ಲಿ ಆಶ್ರಯಿಸಿಕೊಂಡಿದ್ದೀರಿ, ನಿಮಗೆ ಸ್ತೋತ್ರ. ಪ್ರಿಯ ಮಕ್ಕಳಿಗೆ ಬೋಧಿಸಲ್ಪಟ್ಟಿರುವಂಥ ಪ್ರತಿಯೊಂದು ವಾಕ್ಯದ ಭಾಗಗಳನ್ನು ಆಶೀರ್ವದಿಸಿ ಬಲಪಡಿಸಿ ನಡೆಸಿ ಕಾಯುತ್ತಾ ಬರಬೇಕೆಂಬುದಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ತಂದೆಯೇ. ಆಮೇನ್.